ಹಾಯ್, ಗ್ರಾಮದ ಪಕ್ಕದ 1 ಎಕರೆ ಜಮೀನನ್ನು ಹುಡುಕ್ತಿದ್ದಂಥವ್ರಿಗೆ ಶುಭ ಸುದ್ದಿ. 1 ಎಕರೆ ತೋಟ, ರಸ್ತೆ ಪಕ್ಕದ್ದೇ. ತೆಂಗಿನ ತೋಟದ ಅಂತರ್ಬೆಳೆಯಾಗಿ ಹಿಪ್ಪುನೇರಳೆ ಬೆಳೆಯನ್ನು ಬೆಳೆದಿದ್ದಾರೆ. ರೇಷ್ಮೆ ಕೃಷಿಯನ್ನು ಮಾಡಲಿಕ್ಕೆ ಈ ಹಿಪ್ಪುನೇರಳೆ ಬೆಳೆ. ಈ 1 ಎಕರೆಗೆ ಸುಮಾರು 10 ಗುಂಟೆಯಷ್ಟು ಖರಾಬ್ ಕೂಡ ಇದೆ. ರನ್ನಿಂಗ್ ಬೋರ್ವೆಲ್ ಇರುವಂಥ ಈ ಜಾಗ ಫಲವತ್ತಾಗಿದ್ದು ಬೆಳೆ ಹುಲುಸಾಗಿ ಬರ್ತಾ ಇದೆ. ತೆಂಗಿನ ಮರಗಳು ಕೂಡ ಫಲವತ್ತಾಗಿವೆ. ಗ್ರಾಮದ ಪಕ್ಕ ಇರುವ ಫಲವತ್ತಾದ ಭೂಮಿ, ತೆಂಗಿನ ತೋಟದ ಮಧ್ಯೆ ಅಂತರ್ಬೆಳೆಯಾಗಿ ಹಿಪ್ಪುನೇರಳೆ ತೋಟ ಕೂಡ ಇರುವಂಥ ಈ ಫಲವತ್ತಾದ ಕೃಷಿ ಭೂಮಿ ಎಲ್ಲ ಸೌಲಭ್ಯಗಳನ್ನು ಹೊಂದಿದ್ದು ಮಾರಾಟಕ್ಕೆ ಲಭ್ಯ ಇದೆ. ಇದರಲ್ಲಿ ಸುಮಾರು 10 ಗುಂಟೆ ಖರಾಬ್ ಕೂಡ ಸೇರಿರೋದರಿಂದ ಒಟ್ಟಾರೆ 50 ಗುಂಟೆ ಜಾಗ, 1 ಎಕರೆಯಷ್ಟೇ ಆರ್ಟಿಸಿ ಇರುವಂಥದ್ದು. ಮಾರಾಟಕ್ಕೆ ಲಭ್ಯ ಇದೆ, ಸಂಪರ್ಕಿಸಿ.